Dear students, now we are going to be learn some basic examples in the exercise 3.3. The 8th example they have been asked. For A is equal to 1, 5, 6, 7. We have to verify. We have to verify that the first one condition is A plus A dash is a symmetric matrix. And the second one, A minus A dash is a skew symmetric matrix. How that A plus A dash is symmetric and A minus A dash is skew symmetric, that we have to be verify. Now verify my word with. Okay. First one A mark in the A given A dash purpose. A dash is 1, 1. First row in terms of first column, second row in terms of the second. This is A dash. The first operation is 1, A plus A dash. A is 1, 5, 6, 7. Plus the other 1 marks, the other marks will not care about it. A dash is 1, 1, 6, 5, 7. Then A plus A dash is 1. Correspondence circuits we have to add. 1 plus 1, 2. 5 plus 6, 11. 6 plus 5, 11. 7 plus 7, that is 1. Is it a symmetric matrix or not? This given matrix is symmetric matrix or not? That how to verify it is a symmetric matrix or not? Because the image of Aij is having the same image in the Aji. ನನಗೆ ಇಲ್ಲಿ ಡಯಾಗ್ರಾಮ್ ಎಲಿಮೆಂಟ್ಸ್ ಏನೂ ಸಂಬಂಧ ಇಲ್ಲ, ಎಲ್ಲ ಸಿಮೆಟ್ರಿಕ್ ಒಳಗೆ ನನಗೆ ಏನಿರಬೇಕು, ಎ ಐ ಜೆ ಇಸ್ ಹ್ಯಾವಿಂಗ್ ದ ಸೇಮ್ ಇಮೇಜ್ ಇನ್ ದಿ ಏರಿಯಾ. ಸೊ ದೇರ್ಫೋರ್ ಇಟ್ ಈಸ್ ಬೀನ್ ವಾಟ್ ದ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. ದ ನೆಕ್ಸ್ಟ್ ಒನ್, ದ ಸೆಕೆಂಡ್ ಒನ್, ವಿ ಹ್ಯಾವ್ ಟು ವೆರಿಫೈ ದಟ್ ಎ ಮೈನಸ್ ಎ ಡ್ಯಾಶ್. ನನ್ನಲ್ಲಿ ಮೈನಸ್, ನಾನು ಸೆಕೆಂಡ್ ಎಡಿಟ್ ಮಾಡ್ಕೋತೇನೆ, ನೀವು ಬರ್ಕೊಂಡು ಫಸ್ಟ್ ಒನ್. ಎ ಮೈನಸ್ ಎ ಡ್ಯಾಶ್ ಇಸ್ ಸ್ಕಿ ಸಿಮೆಟ್ರಿಕ್ ಆರ್ ನಾಟ್, ದಟ್ ವಿ ಹ್ಯಾವ್ ಟು ವೆರಿಫೈ. ವೆರಿಫೈ ಮಾಡ್ಬೇಕು ಅಂದ್ರೆ ಮೈನಸ್ sign it. The second one I get. Okay. Then we have to again subtract the corresponding elements. Then what is the difference between the two matrices? Difference between the two matrices and the addition between the two matrices are having say following the same the property that we have to add or subtract the corresponding elements. That is 1 minus 1, 0, 5 minus 6, minus 1, 6 minus 5, that is 1, 7 minus 7 is 0. Is it a skew symmetric or not? Skew symmetric is a third condition. One, the diagonal element should be the 0. It is compulsory diagonal element 0, 11. Okay? Diagonal element should be the 0 and the image of A, I, J is having the same image with negative sign in the Asia. In minus 1 it is in particular, plus 1. In plus 1 it is in particular, minus 1. So we can say that A minus A dash is the conclusion by A minus A dash is skew symmetric matrix. Got it? Now, the next one example. So in the exercise 3.3, in the 9th one example, what I have given, half of A plus A dash. ಸೊ ಇದನ್ನ ಮಾಡೋಕ್ಕಿಂತ ಮುಂದೆ ಒಂದು ಏನ್ ಮಾಡ್ತೇನೆ, ನಿಮ್ಗೆ ಒಂದು ಥೇರಮ್ ಹೇಳ್ತೇನೆ, ಒಂದೆರಡು ಥೇರಮ್ ಇದಾವೆ, ಅದನ್ನ ಹೇಳಿ ನಾನು ನಿಮ್ಗೆ ಈ ಎಕ್ಸಾಂಪಲ್ ಕೊಡ್ತೇನೆ. ಸೊ ಇವೆರಡು ಥೇರಮ್ ಇಂಪಾರ್ಟೆಂಟ್, ಜಸ್ಟ್ ಇದನ್ನ ನೀವು ಏನು ಪ್ರಾಕ್ಟೀಸ್ ಪರ್ಪಸ್ ಅಷ್ಟೇ, ಬಟ್ ಎಕ್ಸಾಂಪಲ್ ಈ ಥೇರಮ್ ಅಂತ ಕೇಳಿಲ್ಲ, ಏನು ಹೇಳಿದಾರ ಥೇರಮ್ ಅಂತ ಇಲ್ಲ. ಪ್ರಾಪರ್ಟೀಸ್ ಅಂತ, ಪ್ರಾಪರ್ಟಿ ಒನ್ ಇದರೊಳಗ, ಪ್ರಾಪರ್ಟಿ ನಂಬರ್ ಒನ್ ಇದರೊಳಗ ಸಿಮೆಟ್ರಿಕ್ ಮತ್ತು ಸ್ಕ್ಯೂ ಸಿಮೆಟ್ರಿಕ್. For any square matrix A, ಯಾಕಂದ್ರೆ ಈ ಪ್ರಾಪರ್ಟಿ ಮೇಲೆ ನಿಮ್ಗೆ ಎಕ್ಸಾಂಪಲ್ ಎರಡು ಇಲ್ಲಾದ್ರೆ ಮೂರು ಮಾರ್ಕ್ಸ್ ಕೇಳಿದ್ದಾರೆ. ಹಾ, ಮೂರು ಮಾರ್ಕ್ಸ್ ಕೇಳಿದ್ರು ಬಹಳ ನಾಲ್ಕು ಲೈನ್ ಕನ್ಸರ್ ಇರಲಿ ಹೇಳ್ತೇನೆ.
For any square matrix A, with real number entries, A plus A dash is a symmetric. And A minus A dash is skew symmetric. ಇವು ಎರಡುದ್ರೂ ನಾವು ಪ್ರೂಫ್ ಮಾಡೋಣ ಹೆಂಗೆ ಇದ್ರ ಮೇಲೆ ನಿಮಗೆ ನೆಕ್ಸ್ಟ್ ಒನ್ ಎಕ್ಸಾಂಪಲ್ಸ್ ಇದಾವೆ ಅದನ್ನು ನಾವು ಇಲ್ಲೇ ನಾವು ಕಂಟಿನ್ಯೂ ಮಾಡ್ಬೋದು ಓಕೆ ಬಹಳ ಇಂಪಾರ್ಟೆಂಟ್ ಇದಾವೆ ಇವು ಓಕೆ ಏನೇಳಿದಾರೆ ಫಾರ್ ಎನಿ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಎ ವಿತ್ ರಿಯಲ್ ನಂಬರ್ ಎಂಟ್ರೀಸ್ ಎ ಪ್ಲಸ್ ಎ ಡ್ಯಾಶ್ ಅನ್ನು ನಾವು ಎ ಅಂತ ತೋರಿಸ್ಬೇಕು ಸಿಮೆಟ್ರಿಕ್ ಅಂತ ತೋರಿಸ್ಬೇಕು ಎ ಮೈನಸ್ ಎ ಡ್ಯಾಶ್ ಅನ್ನು ವಾಟ್ ವಿ ಹ್ಯಾವ್ ಟು ಬಿ ಶೋ ದಟ್ ಇಟ್ ಇಸ್ ಅ ಸ್ಕ್ಯೂ ಸಿಮೆಟ್ರಿಕ್ ಸೊ ಫಸ್ಟ್ What is the condition for symmetric? Symmetric matrix condition in the for A is a square matrix, meaning that A dash is equal to B is a square matrix, B dash is equal to B. Or you can do the other one. B dash is equal to B, C dash is equal to C, D dash is equal to D, like that answer. You can also. Now, we have to do the property of the result. A is a square matrix, B is a total. ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅನ್ನ ಹೆಸರು ಅಷ್ಟೇ ಚೇಂಜ್ ಮಾಡಿದೆ ಪ್ರಾಪರ್ಟಿ ಸೇಮ್ ಮಾಡಿ ಓಕೆ ದೇರ್ಫೋರ್ ಬಿ ಡ್ಯಾಶ್ ಇಸ್ ಈಕ್ವಲ್ ಟು ನಾನೇನ್ ಮಾಡ್ತೇನೆ ಇಲ್ಲಿ ಬಿ ಅನ್ನ ಎ ಪ್ಲಸ್ ಎ ಡ್ಯಾಶ್ ಅಂತ ಕನ್ಸಿಡರ್ ನಾನೇನ್ ಮಾಡ್ತೇನೆ ಕನ್ಸಿಡರ್ ಇದು ಬಹಳ ಇಂಪಾರ್ಟೆಂಟ್ ಬಿ ಅನ್ನ ಏನ್ ಮಾಡೋದು ಎ ಪ್ಲಸ್ ಎ ಡ್ಯಾಶ್ ಅಂತ ಕನ್ಸಿಡರ್ ಕರೆಕ್ಟ್ ಬಿ ಅನ್ನ ನಾನೇನ್ ಮಾಡಿದ್ರಿ ಎ ಪ್ಲಸ್ ಎ ಡ್ಯಾಶ್ ಅಂತ ಇದನ್ನ ಅವ್ರೇನ್ ನಮ್ಗೆ ಶೋ ಮಾಡೋದು ಎ ಪ್ಲಸ್ ಎ ಡ್ಯಾಶ್ ಸಿಮೆಟ್ರಿಕ್ ತೋರಿಸ್ಬೇಕು ಎ ಪ್ಲಸ್ ಎ ಡ್ಯಾಶ್ ಅನ್ನ ಸಿಮೆಟ್ರಿಕ್ ಮಾಡ್ಬೇಕಾದ್ರೆ ನಾನು ಏನ್ ಮಾಡಿದ್ವಿ ಈ ಪ್ರಾಪರ್ಟಿ ಒಳಗೆ ನಾನು ಅಪ್ಲೈ ಮಾಡ್ತೀನಿ ನಾನು ಮನೆ ಏನ್ ಮಾಡಿದ್ರಿ ಈ ಬಿ ಅನ್ನ ಎ ಪ್ಲಸ್ ಎ ಡ್ಯಾಶ್ ಅಂತ ತೋರ್ ಎಲ್ ಬಿ ಐತಲ್ಲ ಅಲ್ಲಿ ನಾನು ಎ ಪ್ಲಸ್ ಎ ಡ್ಯಾಶ್ ಸಬ್ಸ್ಟಿಟ್ಯೂಟ್ ಮಾಡ್ತೇನೆ ಎಲ್ ಎಚ್ ಎಸ್ ಒಳಗೆ ನೋಡ್ರಿ ಬಿ ಅಂದ್ರೆ ಏನೈತಿ ಎ ಪ್ಲಸ್ ಎ ಡ್ಯಾಶ್ ಹೋಲ್ ಡ್ಯಾಶ್ ಫ್ರಮ್ ಯೂಸಿಂಗ್ ಎಲ್ ಎಚ್ ಎಸ್ ವಿ ಶುಡ್ ಹ್ಯಾವ್ ಟು ಶೋ ದಟ್ ಆರ್ ಎಚ್ ಎಸ್ ನಾನು ಎ ಪ್ಲಸ್ ಎ ಡ್ಯಾಶ್ ಆಫ್ ಹೋಲ್ ಡ್ಯಾಶ್ ಮಾಡಿದಾಗ ನನಗೆ ಏನು ಸಿಗ್ಬೇಕ್ರಿ ಅಗೇನ್ ಐ ಶುಡ್ ಹ್ಯಾವ್ ಟು ಗೆಟ್ ದ ಬಿ ಬಿ ಅಂದ್ರೆ ಏನು ಅಗೇನ್ ಐ ಶುಡ್ ಹ್ಯಾವ್ ಗೆಟ್ ಇಟ್ ಆಸ್ ಎ ಎ ಪ್ಲಸ್ ಎ ಬಹಳ ಸಿಂಪಲ್ ಕನ್ಸೆಪ್ಟ್ ಐತಿ ಇದನ್ನು ಇನ್ನೊಂದು ರಿಪೀಟ್ ಮಾಡ್ತೇನೆ ಎ ಪ್ಲಸ್ ಎ ಡ್ಯಾಶ್ ಅನ್ನು ಸಿಮೆಟ್ರಿಕ್ ತೋರಿಸ್ಬೇಕು ಸಿಮೆಟ್ರಿಕ್ ಕಂಡೀಷನ್ ಏನು ಎ ಡ್ಯಾಶ್ ಇಸ್ ಈಕ್ವಲ್ ಟು ಎ ಅದಕ್ಕೆ ನಾನು ಏನು ಬರ್ತೀನಿ ಆರ್ ಎ ಜಾಗ ಬಿ ಬರ್ಬೇಕು ಬಿ ಡ್ಯಾಶ್ ಇಸ್ ಈಕ್ವಲ್ ಟು ಬಿ ಈಗ ನಾನೇನು ಯಾವ್ದು ಕಂಡೀಷನ್ ಅನ್ನು ಸಿಮೆಟ್ರಿಕ್ ತೋರಿಸಲ್ಲ ಅದನ್ನ ನಾನು ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅಂತ ಕನ್ಸಿಡರ್ ಮಾಡಿ ಇಲ್ಲಿ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಯಾವ ತಗೊಂಡಿಲ್ಲ ಅಂದ್ರೆ ಬಿ ಅಂತ ತಗೊಂಡು ಬಿ ಅನ್ನ ನಾನು ಏನ್ ಅಂತ ಕನ್ಸಿಡರ್ ಮಾಡಿ ಎ ಪ್ಲಸ್ ಎ ಡ್ಯಾಶ್ ನಾನು ಯಾವ ಕಂಡೀಷನ್ ಒಳಗೆ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು ಇದ್ರ ಆನ್ಸರ್ ಮತ್ತೆ ನನಗೆ ಲಾಸ್ಟ್ ಟೈಮ್ ಸಿಗ್ಬೇಕು ಬಿ ನ ಸಿಗ್ತದೆ ಹೌದಾ ಬಿ ಡ್ಯಾಶ್ ಅನ್ನ ಮಾಡಿದಾಗ ಬಿ ಸಿಕ್ತಂದ್ರೆ ಇಲ್ಲಿ ದಟ್ ಈಸ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ಹೇಳ್ತೇನೆ ಇದನ್ನ ಟ್ರಾನ್ಸ್ಪೋಸ್ ಮಾಡಿ ಟ್ರಾನ್ಸ್ಪೋಸ್ ಮಾಡಿದ್ರೆ ಏನಾಗ್ತೈತಿ ನಿಮ್ಗೆ ಗೊತ್ತೈತಿ ವಾಟ್ ಈಸ್ ಎ ಪ್ಲಸ್ A plus B, O dash is A dash, plus A dash, you know, okay. ಇದು ಎರಡು ಸಪರೇಟ್ ಆಗಿ ಟ್ರಾನ್ಸ್ಪೋಸ್ ಅಪ್ಲೈ ಹೌದಾ A dash remains as it is plus A dash of O dash is again A. By using the property, first A by then plus A dash. What is again A plus A dash is? Remains it to much B. That B dash is again you are getting B. Not B dash. Is again you are getting the therefore we can say that what a plus a dash is bahala important thing ee type example kelidaru estuka 3 marks ga kelidaru this type of example is for the 3 marks okay so next we have to go a minus a dash is skew symmetric simple nan en martene skew symmetric property verify skew symmetric property verify ಬೈ ಪಾಸಿಂಗ್ ದ ವಿಡಿಯೋ ಇದನ್ನ ವಿಡಿಯೋ ಪಾಸ್ ಮಾಡಿ ನೀವು ನೋಟ್ಸ್ ಮಾಡ್ಕೋಬೇಕು ಸ್ಕ್ಯೂ ಸಿಮೆಟ್ರಿಕ್ ಏನೈತಿ ಕಂಡೀಷನ್ ಸೆಕೆಂಡ್ ಮಾಡಿ ಇದ್ರ ಮೇಲೆ ಎಕ್ಸಾಂಪಲ್ ಕಂಟಿನ್ಯೂ ಮಾಡಿ ಸ್ಕ್ಯೂ ಸಿಮೆಟ್ರಿಕ್ ಏನೈತಿ ಕಂಡೀಷನ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಕಂಡೀಷನ್ ಏನು
a dash is equal to minus of a. ನಾನು ಮತ್ತೆ k ತಗೊಂಡೆ ಯಾಕಂದ್ರೆ ಇಲ್ಲಿ a ಬಂದಿದೆ. ನಾನು ಏನು ಮಾಡ್ತೀನಿ b dash is equal to minus of ಫೇಸ್. ನೀವು b dash ಮಾಡಿದ್ರೆ ನಿಮಗೆ ಆನ್ಸರ್ ಏನು ಸಿಗಬೇಕು? ಮೈನಸ್ ಆಫ್ b ಸಿಗಬೇಕು. ಅಂದಾಗ ಅದು ಏನಾಗ್ತೈತೆ ನಿಮಗೆ? ಸ್ಕ್ಯೂ ಸಿಮೆಟ್ರಿ. ಅಂದ therefore ಇಂತವತ್ತು b dash is equal to minus of. ಹಾಗಾಗಿ ನಾನು ಏನು ಕನ್ಸಿಡರ್ ಮಾಡ್ತೀನಿ? V is a square matrix that V is nothing but modular A minus A. Name for it, that is square matrix. Under consider, this is what we call E property or substitute. All the cases we substitute, what do answer will be? Simple, go R cases simple. First, not any other. So B dash B is like that. A minus A dash of no. B is A minus A dash of order. What answer you should have to get is minus B. Then property apply करते हैं a dash minus of a dash of whole very simple. So this is a dash minus a dash of whole dash is again इली interchange तो होते हैं minus I take the outside my determinant answer a minus a dash is तो a minus a dash is तो क्या है ना कितनी that is b. So minus और करते होते हैं positive to negative negative positive to negative this is a minus of what is a minus of a dash that is minus of a. What you get b dash is equal to no b dash is equal to what you get it as minus of b. Therefore what we can do is that a minus a dash is still symmetric matrix. So e property value na example ivaga kanta a minus a dash is skew symmetric matrix. Okay, so if you have any doubts regarding this example then you can ask. Okay, the next one example here idha mele examples na continue martane. Okay, so on this property I am going to continue one example. Okay, so next one there are given if type example here if a and b are A and B are symmetric matrix. Both are the symmetric matrix. If A and B are symmetric matrix of same order, then show that. If A and B are symmetric matrix of same order, then show that the first one. A plus B is a symmetric matrix. A plus B is symmetric matrix. The second one. AB plus BA is also symmetric. Is also symmetric. Next third one. AB minus BA is a skew symmetric matrix. That's a skew symmetric matrix. We don't like to make a button in between the two square matrix. Skew symmetric. Turn the left corner. Addition baro, multiplication baro, dala. Symmetric. Matrix mele na depend irutte. Okay, so first one I will tell. So illa en helidara nodri nimga a and b are symmetric matrix of same order. Illi a is symmetric matrix ayiti b is symmetric matrix. If a is a symmetric matrix then condition is what? A dash is equal to a. B is a symmetric matrix means b dash is equal to idanna tosbeku idu 1 marks illi skew symmetric kottaru skew symmetric property tosbeku illi symmetric matrix property kottaru a and b are symmetric matrix means we have to write its symmetric matrix property eradu symmetric ga undukolle baradina property. Okay, the first one a plus b is symmetric ಅಂತ ಹೇಳಿದರು ನಮಗೆ ಏನಾಗಬೇಕು a plus b is a symmetric matrix ಅಂತ ತೋರಿಸಬೇಕು ಅಂದ್ರೆ a
b whole dash ಅನ್ನು ಮಾಡಿದಾಗ ನಮ್ಮ ಆನ್ಸರ್ ಮತ್ತೆ ಏನು ಸಿಗಬೇಕು a plus b. ಅದಕ್ಕೆ ನಾನು ಏನು ಮಾಡ್ತೀನಿ ಕನ್ಸಿಡರ್ ಇಲ್ಲಿ a b ಆಗಿದೆ ನೆಕ್ಸ್ಟ್ ಲೆಟರ್ ಯಾವ ಬರುತ್ತೆ ನಾನು ಏನು ಮಾಡ್ತೀನಿ ಕನ್ಸಿಡರ್ ನೆಕ್ಸ್ಟ್ ಒಂದು ಈಜಿ ಮೆಥಡ್ ಅಲ್ಲ ಕನ್ಸಿಡರ್ ಕನ್ಸಿಡರ್ c ಈಸ್ ಸಿಮೆಟ್ರಿಕ್ ಆ ಕನ್ಸಿಡರ್ ನಾನು ಏನು ಮಾಡ್ತೀನಿ c = a plus b ವೆರಿ ಸಿಂಪಲ್ ಅಂದ್ರೆ ಇದು ಸಿಮೆಟ್ರಿಕ್ ಆಯ್ತು ಎ ಪ್ಲಸ್ ಬಿ ಸಿಮೆಟ್ರಿಕ್ ಅಂದ್ರೆ ಇಲ್ಲ ಸಿ ಕನ್ಸಿಡರ್ ಮಾಡಿ ಎರಡು ಈಕ್ವಲ್ ಆಗಿ ಸಿಮೆಟ್ರಿಕ್ ಸಿ ಅನ್ನ ಎ ಪ್ಲಸ್ ಬಿ ಅಂತ ತಗೊಂಡು ನನಗೆ ಏನು ತೋರಿಸ್ಬೇಕ್ರಿ ಎ ಪ್ಲಸ್ ಬಿ ಸಿಮೆಟ್ರಿಕ್ ತೋರಿಸ್ಬೇಕಂದ್ರೆ ಏನು ನಾನು ಸಿ ಅಂತ ಕನ್ಸಿಡರ್ ಮಾಡಿದ್ರು ಅಂದ್ರೆ ನನ್ನ ಸಿ ಡ್ಯಾಶ್ ಈಕ್ವಲ್ ಟು ಏನ್ ಸಿಗ್ಬೇಕು ಸಿ ಅಂತ ಸಿಗ್ಬೇಕು ಸಿ ಡ್ಯಾಶ್ ಈಕ್ವಲ್ ಟು ಏನ್ ಮಾಡಬೇಕು ಸಿ ಅಂತ ಸಿಗ್ಬೇಕು ಸೊ ಸಿ ಡ್ಯಾಶ್ ಈಕ್ವಲ್ ಟು ಸೊ ಸಿ ಜಾಗ ಏನ್ ತುಂಬಬೇಕು ನಾನು ಇವಾಗ ಎ ಪ್ಲಸ್ ಬಿ ಎ ಪ್ಲಸ್ ಬಿ a plus b hold okay so property is a dash plus b dash what is a dash and mean thumb by that is plus what is b dash and mean what that is what is a plus b that is again c therefore what is c dash is equal to one three answer c dash is equal to c again I am going to repeat this ನಿಮ್ಗೆ ಇಲ್ಲಿ ಏನ್ ಹೇಳಿದಾರೆ ಈಗ ನೋಡ್ರಿ ಎ ಬಿ ಬಿ ಎ ಕೊಟ್ಟ ಏನು ಕೊಡಲಿ ಅದ್ರ ನೆಕ್ಸ್ಟ್ ಲೆಟರ್ ತಗೊಂಡ್ಬಿಡೋದು ಅದಕ್ಕೆ ಸಿಮೆಟ್ರಿಕ್ ಪ್ರಾಪರ್ಟಿ ಇಲ್ಲಿ ಏನು ತೋರಿಸ್ತಾರಲ್ಲ ಅದನ್ನ ನಾವು ಅಪ್ಲೈ ಮಾಡ್ಬೇಕು ನೋಡ್ರಿ ವೆರಿ ಸಿಂಪಲ್ ಫಸ್ಟ್ ಇಂದ ಹೇಳ್ತೀನಿ ಎ ಅಂಡ್ ಬಿ ಆರ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಕೊಟ್ಟಾರ ಎರಡು ತೋರಿದ ಪ್ರಾಪರ್ಟಿ ಬರುತ್ತೆ ಫಸ್ಟ್ ಏನ್ ಹೇಳಿದಾರು ಎ ಪ್ಲಸ್ ಬಿ ಇಸ್ ಅ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ನಾವು ತೋರಿಸ್ಬೇಕು ಅದಕ್ಕೆ ನಾನು ಬರ್ದೇನೆ ಎ ಪ್ಲಸ್ ಬಿ ಇಸ್ ಅ ಸಿಮೆಟ್ರಿಕ್ ಸೊ ನೆಕ್ಸ್ಟ್ ಲೆಟರ್ ಯಾವ್ ಬರ್ತೀನಿ ನಾನು ಸಿ ಅನ್ನ ತಗೊಂಡು ಎ ಪ್ಲಸ್ ಬಿ ಅಂದ್ರೆ ಸಿ ಅಂತ ತಗೊಂಡು ಈಗ ನಾನೇನ್ ತೋರಿಸ್ಬೇಕು a plus b symmetric matrix ಅಂತ ನಾನು c consider ಮಾಡಿದೆ ಅಂದ್ರೆ c ಅನ್ನ ನಾನು symmetric matrix ಅಂತ show ಮಾಡ್ಬೇಕು ವೆರಿ ಸಿಂಪಲ್ c ಅನ್ನ symmetric matrix show ಮಾಡಬೇಕಾದ್ರೆ ಏನಿದೆ ಪ್ರಾಪರ್ಟಿ c dash is equal to c ಹೌದು ಅಂದ್ರೆ lhs ಇಂದ ನನಗೆ rhs 2 ಆಗಬೇಕು lhs ಬರುತ್ತೆ c dash ಅಂದ್ರೆ ಏನು c ಅಂದ್ರೆ ಏನು a plus b whole dash ಇದು ಪ್ರಾಪರ್ಟಿ ಅಪ್ಲೈ ಮಾಡಿದ್ರೆ a dash plus b dash ನಿಮಗೆ ಗೊತ್ತಿದೆ ಪ್ರಾಪರ್ಟಿ ಆಫ್ ಟ್ರಾನ್ಸ್ಪೋಸ್ ಆಫ್ ಮ್ಯಾಟ್ರಿಕ್ಸ್ ವಾಟ್ ಇಸ್ a dash ಅಂದ್ರೆ a b dash ಅಂದ್ರೆ b so therefore again what you get a plus b and that is your c that is c dash is equal to c next one same a changes is a property now the second one is to expect green what I have to be sure that the second ab plus ba is symmetric but symmetric to expect green ಅದಕ್ಕೆ ನಾನು ಏನ್ ಮಾಡ್ತೇನೆ ಇವಾಗ ನೆಕ್ಸ್ಟ್ ಲೆಟರ್ ತಗೋತೇನೆ ಎ ಬಿ ಎ ಬಿ ನೇ ನೆಕ್ಸ್ಟ್ ಲೆಟರ್ ತಗೋತೇನೆ ಸಿ ಇಸ್ ಈಕ್ವಲ್ ಟು ನಾನು ಏನ್ ಕನ್ಸಿಡರ್ ಮಾಡ್ತೇನೆ ಎ ಬಿ ಪ್ಲಸ್ ಬಿ ಯಾವ್ದು ಕೊಡಲಿ ಅದು ನೆಕ್ಸ್ಟ್ ಲೆಟರ್ ಕನ್ಸಿಡರ್ ಮಾಡಿ ನಾನು ಇದನ್ನ ಏನಂತ ತೋರಿಸ್ಬೇಕು ಸಿಮೆಟ್ರಿಕ್ ಅನ್ನ ತೋರಿಸ್ಬೇಕು ಸಿಮೆಟ್ರಿಕ್ ಏನಂತ ಹೇಳ್ಬೇಕು ಶೋ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ಸಿ ಹೌದಲ್ಲ ಸಿ ಅನ್ನ ನಾನು ಸಿಮೆಟ್ರಿಕ್ ತಗೊಂಡೇನೆ ಯಾಕಂದ್ರೆ ಸಿ ಅನ್ನ ನಾನು ಸಿಮೆಟ್ರಿಕ್ ಅಂತ ತೋರಿಸ್ಬೇಕು ಸೊ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ಸಿ symmetric property we have to apply. So c dash c अंदर ये थे a b plus b a b plus b a whole dash property apply कर रहे हैं ये नाम क्या थी a b whole dash plus b a whole dash चलो तो बेरे बेरे आते हैं in between the two multiplication of these square matrices we have the addition so is it a b whole dash or is it b a whole dash ಮತ್ತೆ ಎ ಡ್ಯಾಶ್ ಬಿ ಡ್ಯಾಶ್ ಬರೋದ್ರೆ ಮಾರ್ಕ್ಸ್ ಕಟ್ ಆಗ್ತದೆ ಇದು ಎ ಬಿ ಮಲ್ಟಿಪ್ಲಿಕೇಶನ್ ಐತಿ ಎ ಬಿ ಹೋಲ್ ಡ್ಯಾಶ್ ಬಿ ಎ ಮಲ್ಟಿಪ್ಲಿಕೇಶನ್ ಐತಿ ಬಿ ಎ ಹೋಲ್ ಡ್ಯಾಶ್ ವಾಟ್ ಈಸ್ ಎ ಬಿ ಹೋಲ್ ಡ್ಯಾಶ್ ಬಿ ಡ್ಯಾಶ್ ಎ ಪ್ಲಸ್ ಫೋರ್ತ್ ಪ್ರಾಪರ್ಟಿ ಗೊತ್ತಿದೆ ಟ್ರಾನ್ಸ್ಪೋಸ್ ಆಫ್ ಮ್ಯಾಟ್ರಿಕ್ಸ್ ಇದರದ್ದು ಎ ಡ್ಯಾಶ್ ಎ ಡ್ಯಾಶ್ ಬಿ ಡ್ಯಾಶ್ ನೆಕ್ಸ್ಟ್ ವಾಟ್ ಈಸ್ ಬಿ ಡ್ಯಾಶ್ ಬಿ ವಾಟ್ ಈಸ್ ಎ ಡ್ಯಾಶ್ ಎ ಸೇಮ್ ಏ ವಾಟ್ ಈಸ್ ಎ ಡ್ಯಾಶ್ ಎ ಬಟ್ ಇಸ್ ಬಿ ಡ್ಯಾಶ್ ಇಂಟರ್ಚೇಂಜ್ ಮಾಡ್ಕೊಂಡು ಪಾಸಿಟಿವ್ ಒಳಗೆ ಆಸ್ ಇಟ್ ಇಸ್ ಬಿಡುತ್ತೆ ಅಗೇನ್ ಎ ಬಿ ಪ್ಲಸ್ ಬಿ ಎ ವಾಟ್ ಇಸ್ ಎ ಬಿ ಪ್ಲಸ್ ಬಿ ಎ ಅಗೇನ್ ನಿಮ್ಗೆ ಏನ್ ಸಿಗ್ತದೆ ಅಗೇನ್ ಅಟ್ ಲಾಸ್ಟ್ ಆಫ್ ಯು ಗೆಟ್ ದಟ್ ಇಸ್ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ಸಿ ಅಂದ್ರೆ ನೀವು ಏನ್ ಪ್ರೂವ್ ಮಾಡಿರಲಿ ಎ ಬಿ ಪ್ಲಸ್ ಬಿ ಎ ಇಸ್ ಅಗೇನ್ ಸಿಮೆಟ್ರಿಕ್ ಇಲ್ಲ ಇದಕ್ಕೂ ಹೋಲ್ ಡ್ಯಾಶ್ ಡೈರೆಕ್ಟ್ ನಡೀತದೆ ನೀವು ಇದ ಸೇಮ್ ಬಟ್ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅನ್ಸೋ ಇದನ್ನ ಸಿ ಅಂತ ಕನ್ಸಿಡರ್ ಮಾಡಿ ಈಸಿ ಮೆಥಡ್ ನಿಮಗೆ ಹೇಳಿದೆ ಗೆಟಿಂಗ್ ಸೊ ಸ್ವಲ್ಪ ಇದಕ್ಕೆ ಒಂದು ಎರಡು ಸಲ ನೀವು ವಿಡಿಯೋ ನೋಡ್ರಿ ಅಂದ್ರೆ ನಿಮಗೆ ತಿಳಿತೀವಿ.
ಸೊ ಒಂದೇ ಸಲ ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್ ಆಗ್ತೈತೆ, ಏನಪ್ಪ ಇನ್ನೇನು ಕಲಿಯತ್ತೀನಿ ಅಂತ ನಿಮ್ಮ ತಲೆ ಹೇಳ್ಕೊಳ್ತೀನಿ. ಬಟ್ ಒನ್ಸ್ ಯು ವಾಚ್ ಇಟ್ ದ ವಿಡಿಯೋ ಟೂ ಟೈಮ್ಸ್, ಒಂದ್ ಎರಡು ಸಲ ನೀವು ವಿಡಿಯೋ ಅನ್ನು ರಿಪೀಟ್ ಮಾಡಿ ನೋಡಿದ್ರೆ ನಿಮಗೆ ಕಂಪ್ಲೂಟ್ ನೋಟಿಸ್. ದ ನೆಕ್ಸ್ಟ್ ಒನ್ ಥರ್ಡ್ ಒನ್ ಅಲ್ಲಿ ನೀವು ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅಲ್ಲಿ ಯೂಸ್ ಮಾಡಕ್ ಬರಂಗಿಲ್ಲ, ಇಲ್ಲಿ ನೀವು ಡೈರೆಕ್ಟ್ಲಿ ಕೊಟ್ಟಿದ್ದಾರೆ. ಓಕೆ ಥರ್ಡ್ ಏನ್ ಹೇಳಿದಾರೆ, ಎ ಬಿ ಮೈನಸ್ ಬಿ ಇಸ್ ಸ್ಕ್ಯೂ ಸಿಮೆಟ್ರಿಕ್, ಇಸ್ ಸ್ಕ್ಯೂ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ನೀವು ಇಲ್ಲಿ ಶೋ ಮಾಡಿ ತೋರಿಸ್ಬೇಕು. ಅರ್ಥ ಆಯ್ತಾ? ಯಾಕಂದ್ರೆ ಶೋ ದಟ್ ಅಂತ ನಾನು ಏನ್ ಮಾಡ್ತೇನೆ, ಎ ಬಿ ಮೈನಸ್ ಬಿ ಅನ್ನ ಸಿ ಅಂತ ತಗೊಳ್ತೇನೆ. ಸಿ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಹೌದಾ? ಸೊ ಸ್ಕ್ವೀಸ್ ಸಿ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಆದಾಗ ಅದರದ ಸಿಮೆಟ್ ಸ್ಕ್ಯೂ ಸಿಮೆಟ್ರಿಕ್ ಪ್ರಾಪರ್ಟಿ ಏನಾಗ್ತೈತಿ, ಟು ಶೋ. ನಾ ಏನ್ ಶೋ ಮಾಡಿ ತೋರಿಸ್ಬೇಕು, ಟು ಶೋ ದಟ್ ಇಸ್ ನಾನ್ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ಮೈನಸ್ ಆಫ್ ಸಿ, ಟು ಶೋ ದಟ್ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ಮೈನಸ್ ಆಫ್ ಸಿ. ಯಾಕಂದ್ರೆ ನಾ ಸಿ ಅನ್ನ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಆ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅನ್ನ ಸ್ಕ್ಯೂ ಸಿಮೆಟ್ರಿಕ್ ಅಂತ ನಾನು ತೋರಿಸ್ತೀನಿ. ಅದ ಇದನ್ನ therefore c dash is equal to what is c dash, c is a b minus b proper definition matter is variable dash is variable that is a b whole dash minus b whole dash mat transpose mod multiplication of that that is b dash a dash is equal to a dash b dash. ಕರೆಕ್ಟ್. ನನಗೇನಿಂದ ಇಲ್ಲಿ ಎ ಬಿ ಮೈನಸ್ ಬಿ ಎ ಬೇಕು, ಬಟ್ ವಾಟ್ ಈಸ್ ಬಿ ಡ್ಯಾಶ್, ಬಿ ಡ್ಯಾಶ್ ಇಸ್ ಬಿ, ಅದು ನನಗೆ ಕೊಡ. ಯಾಕಂದ್ರೆ ಇಲ್ಲಿ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಪ್ರಾಪರ್ಟಿ ಎ ಆ್ಯಂಡ್ ಬಿ ಆರ್ ಸಿಮೆಟ್ರಿಕ್, ಎ ಡ್ಯಾಶ್ ಇಸ್ ಎ ಮೈನಸ್ ಎ ಡ್ಯಾಶ್ ಇಸ್ ಎ ಬಿ ಡ್ಯಾಶ್ ಇಸ್. ನನಗೆ ಎ ಬಿ ಮೈನಸ್ ಬಿ ಎ ಸಿಗಬೇಕು, ಬಿ ಎ ಮೈನಸ್ ಎ ಬಿ ಇಂಟ್ರಿಕ್ ಚೇಂಜ್ ಮಾಡ್ಕೊಳ್ತೇನೆ, ಮೈನಸ್ ಹೊರಗಡೆ ಮೈನಸ್ ಹೊರಗಡೆ ತಗೊಂಡಾಗ ಮೈನಸ್ ಇದ್ರಿಂದ ಪ್ಲಸ್ ಆಗ್ತೈತಿ, ಪ್ಲಸ್ ಇದ್ರಿಂದ ಮೈನಸ್ is equal to minus. What is AB minus BA? What is AB minus BA is? So what you get C dash is equal to minus of, therefore what you get C dash is equal to minus of. So this is what you are. You have to ensure that AB minus BA is skew symmetric property. So we have to show all these three conditions very properly. Okay, so the next one example. So if you have any doubts regarding this, so you can ask me. Okay, so we call also. Next one, carry the number. In the example, what is the name? Bala simple kutara. Next one example. A dash of 4 dash. A dash A
dash is equal to 11 base 6. So, in the transpose of matrix, the one proper delta I have to A dash of A, whole dash into A. What is A dash of whole dash? A into A. So, you will get what is A into A dash is nothing but. So, in the end, B dash is equal to F. B dash is equal to F. So, this is what your symmetric matrix. Got it. Okay. So the next one example. Next one letter tone good so rest. Mathe ni length or something like that. The next letter tone do. Adhika symmetric and B dash is equal to B tone do. Idhna skew symmetric and B dash is equal to minus B to tone. So asta hai. The next one example. So this is the last one example here. Last one. Ini elder example. Okay. So idhna one example here. The next one example. Adhna next class na idhna continue. ಇದನ್ನೊಂದು ಎಕ್ಸಾಂಪಲ್ ನಾನು ಮುಗಿಸ್ತೀನಿ. ಓಕೆ, ಏನ್ ಹೇಳಿದ್ದಾರೆ? ಇಫ್ ಎ ಇಸ್ ಅ ಸ್ಕ್ವೇರ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್, ಇಫ್ ಎ ಇಸ್ ಅ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ then show that B dash A B is also symmetric. Is also symmetric. Is also symmetric. No. Sentence of A prakara na to carefully overthinking. If A is symmetric matrix, then show that B dash A B is also symmetric. So A B I D under one let's letter C to open. But in starting in the term A is a symmetric under the head. Consider A is a symmetric under A dash is equal to A. It is a compulsory variable of mass. A is a square matrix for the variable. But A is a symmetric or to ask you symmetric or to the property first. To show that, ನಾನು ಏನ್ ಶೋ ಮಾಡಬೇಕು? ಬಿ ಡ್ಯಾಶ್ ಎ ಬಿ ಈಸ್ ಆಲ್ಸೋ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ತೋರಿಸ. ಹೌದಾ? ನನಗೆ ಇಲ್ಲಿ ಎ ಬಿ ಐತಿ, ನೆಕ್ಸ್ಟ್ ಲೆಟರ್ ತಗೋತೇನೆ ಸಿ. ನಾನೇನ್ ಮಾಡ್ತೇನೆ, ಕನ್ಸಿಡರ್, ನಾನೇನ್ ಕನ್ಸಿಡರ್ ಮಾಡಿದ್ನಿ, ಸಿ ಇಸ್ ಈಕ್ವಲ್ ಟು ಬಿ ಡ್ಯಾಶ್ ಎ ಬಿ. ಅಂದ್ರೆ ಸಿ ಅನ್ನ ನಾನೇನ್ ತೋರಿಸ್ಬೇಕ್ರಿ? ಸಿಮೆಟ್ರಿಕ್ ಅಂತ ತೋರಿಸ್ಬೇಕು. ಅಂದ್ರೆ ಶೋ ದಟ್, ಸಿಂಪಲ್ ಹೇಳಿದ್ರೆ ಟು ಶೋ ದಟ್ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ಸಿ. ಅಂದ್ರೆ ಎಲ್ ಎಚ್ ಎಸ್ ಅನ್ನು ತಗೊಂಡು ನಾನು ಆರ್ ಎಚ್ ಎಸ್ ತಗೊಂಡು ಎಲ್ ಎಚ್ ಎಸ್ ಏನೈತಿ, ಸಿ ಡ್ಯಾಶ್. ಸಿ ಡ್ಯಾಶ್ ಅಂದ್ರೆ ಸಿ ಏನೈತಿ, ಬಿ ಡ್ಯಾಶ್ ಎ ಬಿ ಹೋಲ್ ಡ್ಯಾಶ್. ಸೊ ಟ್ರಾನ್ಸ್ಪೋಸ್ ಅಪ್ಲೈ ಮಾಡ್ರಿ, ಮಲ್ಟಿಪ್ಲಿಕೇಶನ್ ತಗೊಂಡು ಅಂದ್ರೆ ಫಸ್ಟ್ ಇದ್ ಟ್ರಾನ್ಸ್ಪೋಸ್ ದನ್ ದಿಸ್ ದನ್ ದಿಸ್ ತೀರ್ಥ ಎರಡು ಕೊಟ್ಟರೆ ಅಂದ್ರೆ ಏನ್ ಮಾಡ್ತೀವಿ, ಫಸ್ಟ್ ಇದಕ್ಕೆ ಆಗಲ್ಲ, ಇದಕ್ಕೆ ಸರಿ ಮೂರದಿತ್ತು, ಇನ್ನೊಂದು ನಾಲ್ಕು ಇತ್ತು, ಇನ್ನೊಂದು ಉಲ್ಟಾ ಬರ್ತಿರ್ತೀವಿ. ಅಂದ್ರೆ ಫಸ್ಟ್ ಏನ್ ಬರ್ತೈತಿ, ಬಿ ಡ್ಯಾಶ್ ಎ ಡ್ಯಾಶ್ ಬಿ ಡ್ಯಾಶ್ ಆಫ್ ಫೋರ್ ಡ್ಯಾಶ್ ಬಿ ಡ್ಯಾಶ್ ದೆನ್ ಎ ಡ್ಯಾಶ್ ದೆನ್ ಬಿ ಡ್ಯಾಶ್ ಆಫ್ ಫೋರ್ ಡ್ಯಾಶ್. ಮಲ್ಟಿಪ್ಲಿಕೇಶನ್ ಹಿಂಗ ಉಲ್ಟಾ, ಬಿ ಡ್ಯಾಶ್ ಹಂಗ ಇದೆ, ಎ ಡ್ಯಾಶ್ ಹಂಗ ಇದೆ. ವಾಟ್ ಇಸ್ ಬಿ ಡ್ಯಾಶ್ ಆಫ್ ಬಿ? ಬಿ ಡ್ಯಾಶ್ ಆಫ್ ಫೋರ್ ಡ್ಯಾಶ್ ಇಸ್ ಬಿ ಡ್ಯಾಶ್. ವಾಟ್ ಇಸ್ ಎ ಡ್ಯಾಶ್? ನಿಮ್ಗೆ ಗೊತ್ತದೆ ಎ ಮತ್ತು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತ ಇದ್ದಾರೆ. ವಾಟ್ ಇಸ್ ಎ ಡ್ಯಾಶ್ ಇಸ್ ಎ ದಟ್ ಇಸ್ ಸಿ ಡ್ಯಾಶ್ ಅಗೇನ್ ಇನ್ ಲೆಟ್ ಡ್ಯಾಶ್ ಸಿ ದಟ್ ಇಸ್ ಬಿ ಡ್ಯಾಶ್ ಎ ದೆರ್ಫೋರ್ ಇಟ್ ಇಸ್ ದಿ ಡಿಸ್ಟೆನ್ಸ್. ಸೊ ದೆರ್ಫೋರ್ ಇಟ್ ಇಸ್ ವಾಟ್ ಸಿ ಡ್ಯಾಶ್ ಇಸ್ ಈಕ್ವಲ್ ಟು ವಿ ಹ್ಯಾವ್ ಬೀನ್ ಶೋ. ಸೊ ದಿಸ್ ಇಸ್ ನಥಿಂಗ್ ಬಟ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ವಿ ಹ್ಯಾವ್ ಬೀನ್ ಶೋ. ಸೊ ಟೂ ಮೋರ್ ಎಕ್ಸಾಂಪಲ್ಸ್ ಆರ್ ದಟ್ ಆನ್ ದಿಸ್ ಬೇಸಿಸ್, ಸೊ ದಟ್ ಐ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ಕ್ಲಾಸ್. ಓಕೆ, ಸೊ ಬೈ ಪಾಸಿಂಗ್ ದ ವಿಡಿಯೋ ಯು ಹ್ಯಾವ್ ನೋನ್ ದ ಡೌಟ್ಸ್ ಅಂಡ್ ಅಲಾಂಗ್ ವಿತ್ ದಟ್ ಯು ಹ್ಯಾವ್ ಟು ಗಿವ್ ದ ಅಟೆಂಡೆನ್ಸ್. ಓಕೆ, ಸೊ ಡೋಂಟ್ ಮಿಸ್ ಇಟ್ ಅಂಡ್ ರೈಟ್ ದ ನೋಟ್ಸ್ ಪ್ರಾಪರ್ಲಿ ಅಂಡ್ ವೆರಿ ಸಿಸ್ಟಮ್. ಓಕೆ, ಸೊ ಇಫ್ ಯು ಹ್ಯಾವ್ ದ ಎನಿ ಡೌಟ್ಸ್ ರಿಗಾರ್ಡಿಂಗ್ ದಿಸ್ ಯು ಕ್ಯಾನ್ ಕಾಲ್ ಮೀ ಕಾಲ್ ಬ್ಯಾಕ್. ಓಕೆ, ಸೊ ಥ್ಯಾಂಕ್ ಯು ವೆರಿ ಮಚ್.